ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಶ್ರೀನಿಧಿ ಮಹೇಶ್. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಮಾರಿಕಾಂಬ ದೇವಸ್ಥಾನದಲ್ಲಿ ಇದ್ದೀನಿ, ಸಿರ್ಸಿ ಮಾರಿಕಾಂಬ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷ ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಕ್ಚುಲಿ ಈ ದೇವಸ್ಥಾನ ಬಂದು 1600 ಇಸವಿಯಲ್ಲಿ ಈ ದೇವಸ್ಥಾನ ಈ ದೇವರು ಪ್ರತಿಷ್ಠಾಪನೆ ಆಗಿರೋದು. ಇದನ್ನ ಉದ್ಘಾಟನೆ ಮಾಡಿರೋದು ಬಂದು 1639 ಕ್ರಿಸ್ತಶಕ ಆ ಟೈಮಲ್ಲೇ ಉದ್ಘಾಟನೆ ಮಾಡಿರೋದು. ಸೊ ಇಲ್ಲಿ 10 ದಿನ ಭರ್ಜರಿಯಾಗಿ ಎಲ್ಲೂ ನಡೆಯಲ್ಲ ಕರ್ನಾಟಕದಲ್ಲಿ, ಅಷ್ಟು ಭರ್ಜರಿಯಾಗಿ ಜಾತ್ರೆ ನಡೆಯುತ್ತೆ. ಆಗಿನ ಟೈಮಲ್ಲಿ ನಿಮಗೆ ಏನಂತೀರ ಬೆಫೆಲು ಅದನ್ನು ಬಲಿ ಕೊಡ್ತಾಯಿದ್ರು. ಬಟ್ ಇದು ಮಹಾತ್ಮ ಗಾಂಧಿಯವರು ಇಲ್ಲಿಗೆ ಬಂದ ಮೇಲೆ ಅದನ್ನು ಎಲ್ಲ ಮಾಡಬಾರ್ದು ಅಂದ್ಬಿಟ್ಟ ಮೇಲೆ ಆ ಬಲಿ ನಿಲ್ಲಿಸ್ಬಿಟ್ಟು ಆ ಕೋಣ ಅದೇನೈತೆ ಹೊರಡೆ ನಾನು ತೋರಿಸ್ತೀನಿ ನಿಮಗೆ. ಆ ಕೋಣದಲ್ಲಿ ಸಿರಂಜಲಿ ರಕ್ತ ತೊಗೊಂಡು ಅಮ್ಮನವ್ರಿಗೆ ಆಶೀರ್ವಾದ ಅಭಿಷೇಕ ಮಾಡ್ತಾಯಿದ್ರು ಆಮೇಲೆ ಉತ್ಸವ ಮೂರ್ತಿ ತೊಗೊಂಬಂದು ಆಚೆ ಕಡೆ ಮೆರವಣಿಗೆ ಮಾಡ್ತಾರೆ. ಬಟ್ ಇಲ್ಲಿ ಆಗಲ್ಲ, 7 ಅಡಿ ವಿಗ್ರಹನೆ ತೊಗೊಂಬಂದು ನಿಮಗೆ ಮೆರವಣಿಗೆ ಮಾಡ್ತಾರೆ. ಸೊ ಅದರಿಂದ ಇಲ್ಲಿ ತುಂಬ 10 ದಿನ ತುಂಬ ಜೋರಾಗಿ ಜೋರಾಗಿ ಹಬ್ಬ ತುಂಬ ಜೋರಾಗಿ ಮಾಡ್ತಾರೆ. ಸೊ ನೋಡ್ಬೋದು ನಮ್ಮ ಹಿಂದ್ಗಡೆ ನಿಮಗೆ ದೇವಸ್ಥಾನ ಐತೆ. ಸೊ ದೇವಸ್ಥಾನ ಆ ಕಡೆ ಸರೌಂಡಿಂಗ್ ಎಲ್ಲ ತುಂಬ ಚೆನ್ನಾಗೈತೆ ಇಲ್ಲಿ. ಬನ್ನಿ, ಹೊರಡೋಗೋಣ, ಎಲ್ಲ ವಿಶೇಷ ತೋರಿಸ್ತೀನಿ ನಿಮಗೆ. ನೀವು ಆಶೀರ್ವಾದ ತಗೊಳ್ಳ್ರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ವಾಸವಿ, ಜೈ ಕರ್ನಾಟಕ. ಮ ಸೊ ದೇವಸ್ಥಾನ ಮುಂದ್ಗಡೆ ಇರೋದು ಗರ್ಭಗುಡಿ ಅಂತೀವಿ ನೋಡಿ, ಆ ಥರ ಇಲ್ಲಿ ಒಂದು ಸ್ಟೈಲಿಶ್ ಆಗೈತೆ. ಸೊ ಇಲ್ಲಿ ಭೂತನಾಥ ದೇವಸ್ಥಾನ, ಭೂತರಾಜ ಆವಾಗ ಹೇಳಿದೆ ನೋಡಿ, ಕೋಳಿ ಭಂಡಾರ, ಕುರಿ ಭಂಡಾರ, ನೈವೇದ್ಯ ಅದು. ಸೊ ಆ್ಯಕ್ಚುಲಿ ಪ್ರಾಣಿಗಳ ಹಿಂಸೆ ಮಾಡಬಾರ್ದು ಅಂತ ಗಾಂಧೀಜಿಯವ್ರು ಬರುವಾಗಲೇ ಇದು ಮಾಡಿದರು. ಸೊ ಇವಾಗ ದೇವಸ್ಥಾನ ಹೊರಗಡೆ ಹೋಗೋಣ, ಬನ್ನಿ. ಆ್ಯಕ್ಚುಲಿ ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು, ನೋಡ್ಬೋದು ಗೋಪುರ ಎಲ್ಲ ಹೆಂಗೈತೆ ಅಂತ. ಹೊರಡೆ ಎಲ್ಲ ಸುಮಾರು ರಾಮಾಯಣ ಮಹಾಭಾರತ ಅಂಥವೇ ಶಿಲಾಕೃತಿಗಳೈತೆ, ನೋಡ್ಬೋದು ಎಲ್ಲ ನೋಡಿ. ಸೊ ಉತ್ತರ ಕರ್ನಾಟಕ ಡಿಸ್ಟಿಕ್ ಟೂರಿಸಮ್ ಅಟ್ರಾಕ್ಷನ್. ಸೊ ಇಷ್ಟೊಂದು ಊರು ಇಲ್ಲಿ ಹತ್ತತ್ರ ಇರೋದು, ಇಷ್ಟು ಊರು ನೀವು ನೋಡ್ಬೋದು ಇಲ್ಲಿ ಬಂದರೆ. ನೋಡ್ಬೋದು ಇಷ್ಟು ಊರನ್ನು ನೀವು ನೋಡ್ಬೋದು, ಯಾನ, ಮುರುಡೇಶ್ವರ, ಕಾರವಾರ ಪ್ರತಿಯೊಂದು. ದೇವಸ್ಥಾನ ಅಂತೂ ತುಂಬ ಚೆನ್ನಾಗೈತೆ. ಸೊ ನೋಡ್ಬೋದು ನನ್ನ ಹೆಂಡತಿ, ನನ್ನ ಮಗಳು, ನಮ್ಮ ಅತ್ತೆಯವರು ಎಲ್ಲ ನಡ್ಕೊಂಡು ಬರ್ತಾವ್ರೆ. ಸೊ ಇದು ಕೋಣ ನೋಡ್ಬೋದು, ಕೋಣ. ಈ ಕೋಣ ರಕ್ತದಿಂದನೇ ಅಮ್ಮನವ್ರಿಗೆ ಅಭಿಷೇಕ ಮಾಡ್ತಾರೆ. 1932 ಅನ್ಕೊತೀನಿ ಗಾಂಧೀಜಿ ಬರುವಾಗ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂದ್ಬಿಟ್ಟು ಕೋಣ ಕಡೆಯೋದು ಬಿಟ್ಬಿಟ್ರು. ಆವಾಗಿಂದ ಕೋಣ ರಕ್ತ ಹೆಸರಂಜಲ್ ತೊಗೊಂಡು ಅಭಿಷೇಕ ಮಾಡ್ತಾರೆ. ಇದು ಮಾರಿಕಾಂಬ ಸಭಾ ಮಂಟಪ ಅಂತ, ಕಚೇರಿಗಳೆಲ್ಲ ಇಲ್ಲಿ ಆಗ್ತಾ ಇರುತ್ತೆ. ಸೊ ನೋಡ್ಬೋದು ನವದುರ್ಗಿಯಲ್ಲಿ ಇದೊಂದು ದುರ್ಗಿ, ನವದುರ್ಗಿಯಲ್ಲಿ ಇದು ದೇವಸ್ಥಾನ ಒಂದು ಬರುತ್ತೆ. ಆಮೇಲೆ 51 ಶಕ್ತಿ ಪೀಠದಲ್ಲಿ ಶ್ರೀ ಮಾರಿಕಾಂಬನೂ ಒಂದು ಶಕ್ತಿ ಪೀಠ. ಸೇವೆ ವಿಭಾಗ ಅಂದ್ಬಿಟ್ಟು ಅಲ್ಲೊಂದು ಇದೈತೆ. ಸೊ ಅಲ್ಲಿ ಪ್ರಸಾದ ಕೌಂಟ್ರ್ ಅವು ಇವು ಪ್ರತಿಯೊಂದು ಅಲ್ಲಿ ಸಿಗುತ್ತೆ. ಆ್ಯಕ್ಚುಲಿ ತುಂಬ ರಶ್ ಆಗೈತೆ, ಇದು ಮುಂದೆ ಇರೋದೆಲ್ಲ ಬೆಳ್ಳಿ, ಇನ್ನೇನು ಬೆಳ್ಳಿ.
ತುಂಬ ರಶ್ ಎಲ್ಲ ಇತ್ತು ದೇವಸ್ಥಾನ. ಆ್ಯಕ್ಚುಲಿ ಹುಣ್ಣಿಮೆ ಇತ್ತಲ್ವ ಇವತ್ತು, ಸೊ ಅದಕ್ಕೆ ಫುಲ್ ರಶ್ಶು. ಶ್ರೀ ಮಾರಿಕಾಂಬಾದೇವಿ ಸಿರ್ಸಿ ಹಿಸ್ಟೋರಿಕಲ್ ನೆಟ್ಸಲ್ ಎಸ್ಟಾಬ್ಲಿಷ್ ಇನ್ 1689 AD. ಆ್ಯಕ್ಚುಲಿ ಕೃಷ್ಣಶಕ 1689 ಇಸ್ವಿಯಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡಿರೋದು. ಸೊ ಇದ್ರ ಪುರಾಣ ಬಂದು 1610-13 ಸಮಥಿಂಗ್ ಅಲ್ಲೈತೆ. ಸೊ ಅಲ್ಲಿ ಆ ಟೈಮಲ್ಲಿ ದೇವ್ರು ನೆಲೆಸಿರೋದು. ಸೊ ಇದೇ ಥರ ಮೂರ್ತಿನೇ ಗರ್ಭಗುಡಿಯಲ್ಲಿರೋದು. ಎಲ್ಲ ಕಡೆ ಉದ್ಭವ ಮೂರ್ತಿ ಇರ್ತಾರೆ, ಬಟ್ ಇಲ್ಲಿ ಉದ್ಭವ ಮೂರ್ತಿ ಇಲ್ಲ, ಡೈರೆಕ್ಟಾಗಿ 7 ಅಡಿ ಮೂರ್ತಿನ ಮೆರವಣಿಗೆ ಮಾಡ್ತಾರೆ ಹಬ್ಬದ ದಿನ. ಸೊ ಇಲ್ಲಿ ಹಬ್ಬ ಬಂದು 10 ದಿನ ನಡೆಯುತ್ತೆ, 10 ದಿನ ತುಂಬ ವಿಶೇಷವಾಗಿ ನಡೆಯುತ್ತೆ. ಸೊ 10 ದಿನ ಬಂದು ಊರಲ್ಲಿ ಯಾರೇ ಮನೆಯಲ್ಲಿ ಒಳ್ಳೆ ಕಾರ್ಯ ಎಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ. 9 ದಿನ 9 ಶಕ್ತಿಗಳನ್ನ ಪೂಜೆ ಮಾಡ್ತೀವಲ್ವ, ಆ ಶಕ್ತಿ ಫೋಟೋಸ್ ಇದು. ಸೊ ಒಂದೊಂದೇ ದೇವ್ರದ್ದು ಫೋಟೋ ಹೆಸರು ಹೇಳ್ತೀನಿ. ಶ್ರೀ ಶೈಲಾಪುತ್ರಿ, ಶ್ರೀ ಬ್ರಹ್ಮಚಾರಿಣಿ, ಶ್ರೀ ಚಂದ್ರ ಘಂಟ, ಶ್ರೀ ಕೃಷ್ಣ ಮಂಡ, ಶ್ರೀ ಸ್ಕಂದ ಮಾತಾ, ಶ್ರೀ ಕಾತ್ಯಾಯಿನಿ, ಶ್ರೀ ಕಾಲರಾತ್ರಿ, ಶ್ರೀ ಮಹಾಗೌರಿ, ಶ್ರೀ ಸಿದ್ಧಿಯಾತ್ರಿ. ಇಷ್ಟು 9 ದೇವಿಗಳ ಹೆಸರು ಇದು. ಆ್ಯಕ್ಚುಲಿ 9 ದೇವಸ್ಥಾನ ಎದುರುಗಡೆ ಬಂದರೆ ಇನ್ನೊಂದು ದೇವಸ್ಥಾನ ಕಾಣಿಸುತ್ತೆ ನಿಮಗೆ, ಅದೇ ಬಂದು ತ್ರಯಂಬಕೇಶ್ವರ ದೇವಸ್ಥಾನ. ಸೊ ಹಂಗೆ ಶ್ರೀ ಗಣಪತಿ ದೇವಸ್ಥಾನ, ಎಣ್ಣೆ ಮಾರುತಿ ದೇವಸ್ಥಾನ ಮುಂದ್ಗಡೆ ಚೆನ್ನಾಗೈತೆ. ಈ ಹಳೆ ಮನೆಗಳು, ಎಂಜಿನ್ ಮನೆ ತುಂಬ ಸೂಪರ್ ಆಗೈತೆ, ವಾತಾವರಣನೂ ಚೆನ್ನಾಗೈತೆ, ಅಷ್ಟು ಏನು ಬಿಸಿ ಏನಿಲ್ಲ. ಸೊ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂದ್ಕೊತೀನಿ. ಏನಾದರೂ ಮಿಸ್ಟೇಕ್ಸ್ ಏನಾದರೂ ಇತ್ತು ಅಂದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ ತಿದ್ಕೊತೀನಿ. ದಯವಿಟ್ಟು ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಒಂದು ಶೇರು, ಇಷ್ಟೇ ನಿಮ್ಮನ್ನು ಕೇಳ್ಕೊಳೋದು. ಜೈ ಮಾರಿಕಾಂಬಾ, ಸಿರ್ಸಿ ಮಾರಿಕಾಂಬಾ, ಎಲ್ಲರಿಗೂ ಒಳ್ಳೆಯದಾಗಲಿ.